ನಮಸ್ಕಾರ ಎಲ್ಲರಿಗೂ. ಬೋರ್ವೆಲ್ಲು ಪಾಯಿಂಟು ಒಬ್ಬರೇ ಚೆಕ್ ಮಾಡಿ ಅವರೇ ಬಂದು ಡ್ರಿಲ್ ಮಾಡೋದು ತುಂಬ ಕಷ್ಟ, ತುಂಬ ಪೇಯ್ನು. ದೇವರು ಬ್ಲೆಸ್ಸಿಂಗ್ ಇದ್ದರೆ ಏನು ಬೇಕಂದ್ರೆ ಮಾಡ್ಬೋದು. ನನಗೇನು ಸ್ವಲ್ಪ ಸ್ವಲ್ಪ ಇದೆ, ಅದಕ್ಕೋಸ್ಕರ ನಾನು ಮೇಂಟೈನ್ ಮಾಡ್ತಾ ಇದ್ದೀವಿ. ಇದು ಒಂದು ಜಾಗ, ಯಾವಾಗಲೂ ಆ ಥರ ಆಗಿಲ್ಲ. 40 ಅಡಿ ಡ್ರಿಲ್ ಮಾಡಿ ಬಿಟ್ಟು ಕಟ್ಟಾಗ್ಬಿಟ್ಟು ರಿಮೂವ್ ಮಾಡೋಕ್ಕಾಗಿಲ್ಲ. ಆ ಪಾಯಿಂಟು ಕಂಟಿನ್ಯೂ ಮಾಡೋಂಗೆ ಇಲ್ಲ, ಸರಿನಾ? ಅದು ಏನು ಮಾಡಬೇಕು, ಇಂಡಿಪೆಂಡೆನ್ಸ್ ಡೇ ಅದು. ಡ್ರಿಲ್ಲಿಂಗ್ ಮಾಡೋಕ್ಕೆ ಪರ್ಮಿಷನ್ ಬೇಕು. ಇದು 6.5 ಇಂಚು ಬಿಟ್ಟು ಈ ಪಾಯಿಂಟ್ ಬಂದು 14th ಪಾಯಿಂಟ್ ಚೆಕ್ ಮಾಡಿದ್ದೀವಿ, 15th ಡ್ರಿಲ್ಲಿಂಗ್ ಮಾಡಿದ್ದೀವಿ. ಬ್ರಹ್ಮ ಮುಹೂರ್ತ ಟೈಮಲ್ಲಿ ಸ್ಟಾರ್ಟ್ ಮಾಡಿ ಫಸ್ಟ್ ಪಾಯಿಂಟು ಕಂಟಿನ್ಯೂ ಮಾಡೋಂಗಿಲ್ಲ. ಸೆಕೆಂಡ್ ಪಾಯಿಂಟು ಯಾವಾಗೋ ಒಂದು ನಾನೇ ಪಾಯಿಂಟ್ ಕೊಟ್ಟು ಕಂಟಿನ್ಯೂ ಮಾಡಿ ಸಕ್ಸಸ್ ಮಾಡಿ ಕೊಟ್ಟಿದ್ದೀವಿ. ನನ್ನ ಹತ್ರ ಇಲ್ಲ, ನನ್ನ ಮಗಕ್ಕೆ ಒಂದು ಗಾಡಿ ಒಂದು ತಗೊಂಡಿದ್ದೀವಿ, ಎನ್ಫೀಲ್ಡ್ ಗಾಡಿ, ಅದನ್ನು ತೋರಿಸ್ತಾ ಇದ್ದೀವಿ. ಇದು ನನ್ನ ಜಿಯೋ ಲೊಕೇಟರ್ ಮಿಷಿನ್ ನೋಡಿ. ಇದು ನೀರು ಆಚೆ ಕಡೆ ಬರ್ತಾ ಇದ್ದೀವಿ, ಯಾವ ಕಡೆ ಹೋಗ್ತಾ ಇದ್ದು ನೋಡ್ತಾ ಇದ್ದೀವಿ. ಇದೆಲ್ಲ ಕರೆಕ್ಟು. ಇದೇ ಥರ ಭೂಮಿ ಒಳಗಡೆ ಬಂದು ನೀರು ಯಾವ ಕಡೆ ಹೋಗ್ತಾ ಇದೆ, ಹೆಂಗೆ ಬರ್ತಾ ಇದೆ ಅಂತ ಕಂಡಿಡುವುದು ಎಕ್ಸ್ಪೀರಿಯನ್ಸ್ ಇರಬೇಕು, ಸರಿನಾ? ತೆಂಗಿನಕಾಯಿ ರೊಟೇಟ್ ಹಾಕ್ಬಿಟ್ರೆ, ಮಿಷಿನ್ ರೊಟೇಟ್ ಹಾಕ್ಬಿಟ್ರೆ ನೀರಿದೆ ಅಂತ ಲೆಕ್ಕ ಇಲ್ಲ. ಯಾವುದೋ ಒಂದು ಕೆಲಸ ಮಾಡಿದ್ರು ನಾವು ಏನು ಮಾಡಬೇಕು, ನಮ್ಮ ಸುಪೀರಿಯರ್ ಹತ್ರ ಹೇಳಬೇಕು, ಸರಿನಾ? ನಾವು ಬಂದು ನನ್ನ ದೇವರು ಬ್ರಹ್ಮದೇವರ ಹತ್ರ ಹೇಳಿಬಿಟ್ಟು, ಬಾ ನೀವು ಬನ್ನಿ, ಬಂದ್ಬಿಟ್ಟು ಪಾಯಿಂಟ್ ಮಾಡಿ ಸಕ್ಸಸ್ ಮಾಡಿ ತೋರಿಸಿ ಅಂತ ಹೇಳಿಬಿಟ್ಟು ಅವ್ರ ಮೇಲೆ ಭಾರ ಇಟ್ಟು ಮಾಡ್ತೀವಿ. ಸೋ ಫಾರ್ ನನಗೇನು ಪ್ರಾಬ್ಲಮ್ ಇಲ್ಲ, ಸಕ್ಸಸ್ಸಿಂಗೇ ಬರ್ತಾ ಇದೆ. ನೀರು ಇಲ್ಲ ಅಂದರೆ ಚೆಕ್ ಮಾಡೋ ಟೈಮಲ್ಲಿ ಹೇಳ್ಬಿಡ್ತೀವಿ, ಸರಿನಾ? ಸರ್, ನೀರು ಇಲ್ಲ, ಬೋರ್ ಹಾಕೋದು ಬೇಡ ಅಂತ. ಆವಾಗ ಚೆಕ್ ಮಾಡೋ ಚಾರ್ಜ್ನಲ್ಲಿ 50% ವಾಪಸ್ಸು ಮಾಡಿಬಿಡ್ತೀವಿ, ಸರಿನಾ? ನಾನು ನೀರು ಇದೆ ಅಂತ ಹೇಳಿದ ಮೇಲೆ ನಮಗೆ ಚಾನ್ಸ್ ಕೊಟ್ಟರೆ ನಾವು ಡ್ರಿಲ್ಲಿಂಗ್ ಮಾಡಿ ನೀರು ತೋರಿಸ್ಬೋದು, ಸರಿನಾ? 100% ನೀರು ಬಂದೇ ಬರುತ್ತೆ, ಬಟ್ ಇದ್ರೂ ನಾವು 90% ಹೇಳ್ತಾ ಇದ್ದೀವಿ. ಅದೇ ಥರ ನೀವು ಚೆಕ್ ಮಾಡೋ ಟೈಮಲ್ಲಿ ಏನು ಸರ್ ನೀರು ಬಂದಿಲ್ಲ ಅಂತ ಏನು ಮಾಡ್ತೀರಾ ಎನ್ನರ ಮಾತು ನೀವು ಹೇಳಿಬಿಟ್ರೆ ಪಾಯಿಂಟೇ ಚೆಕ್ ಮಾಡಲ್ಲ. ಯಾಕಂದ್ರೆ ನೀವೇ ಹೇಳಿಬಿಟ್ಟಿದ್ರೆ ನೀರು ಬರಲ್ಲ ಅಂತ ಅಂತ ಇದು ಇಟ್ಕೊಂಡ್ಬಿಟ್ಟು ಪಾಯಿಂಟ್ ಚೆಕ್ ಮಾಡೋದು ಯೂಸ್ ಆಗಲ್ಲ. ನಾವು ಯಾವುದು ಥಿಂಕ್ ಮಾಡ್ತೀನೋ ಅದೇ ಥರನೇ ಕೆಲಸ ಆಗುತ್ತೆ, ಸರಿನಾ? ಈಗ ದೇವ್ರ ಹತ್ರ ಹೋಗ್ತೀವಿ. ಇದು ಬಂದು ಕಡೂರು ದುರ್ಗಾಂಬ ಅಂತ ದೇವಸ್ಥಾನ. ನಾವು ಒಳಗಡೆ ಹೋಗ್ತೀವಿ, ನಾವು ಒಂದು ಒಳ್ಳೆಯ ರೀತಿಯಲ್ಲಿ ಹೋಗಬೇಕು, ಒಂದು ಪಾಸಿಟಿವ್ ಮೈಂಡ್ನಲ್ಲಿ ಹೋಗಬೇಕು. ಅಮ್ಮ ನನಗಿದು ಮಾಡಿಕೊಡಿ, ಬಿಡುವುದು ಬೇಡ, ಒಳ್ಳೆಯದೇ ಆಗಲಿ ಅಂತ ಯಾರು ಬೇಕಂದರೂ ಮಾಡ್ಕೊಬೋದು, ಸರಿನಾ? ಇದು ದೇವಸ್ಥಾನ ಬಂದು ವಿಡಿಯೋ ಅಲೌಡ್ ಇಲ್ಲ, ಅಲ್ಲಿನೇ ಹಾಕಿದ್ದಾರೆ. ಬಟ್ ನಾವು ತುಂಬ ದಿವಸದಿಂದ ಯೂಟ್ಯೂಬಲ್ಲಿ ಹಾಕಿದ್ವಿ, ಆ ಇದಕ್ಕೆ ಅವರು ಬಿಟ್ಟಿದ್ದಾರೆ. ನೋಡಿ, ಒಳ್ಳೆ ದರ್ಶನ ತಗೊಳ್ಳಿ, ಸರಿನಾ? ನೀವು ಡೈರೆಕ್ಟಾಗಿ ಹೋದರೆ ಇಷ್ಟು ಪರ್ಫೆಕ್ಟಾಗಿ ನೋಡ್ತೀರಂತ ಹೇಳೋಂಗಿಲ್ಲ, ಸರಿನಾ? ದರ್ಶನ ತೊಗೊಂಡ್ಬಿಟ್ಟು ಆಚೆ ಕಡೆ ಬರೋಣ, ಓಕೆ? ಇದು ಬಂದು ಏನು ವಿಷಯ ಅಂದರೆ, ನೀವು ನಿಮ್ಮ ಮನೆಯಿಂದ ಪ್ರಾರ್ಥನೆ ಮಾಡ್ಕೊಂಡ್ಬಿಟ್ಟು ಸಕ್ಸಸ್ಸಿಂಗ್ ಆದಮೇಲೆ ಥ್ಯಾಂಕ್ಸ್ ಹೇಳೋಕ್ಕೆ ಬರಬಹುದು, ಸರಿನಾ? ಈಗ ನನ್ನ ಹತ್ರ ಬಂದು ಮಾರ್ಕೆಟಿಂದ 10 ರೂಪಾಯಿ ರೇಟು ಜಾಸ್ತಿ, ನಾನು ಪಾಯಿಂಟ್ ಚೆಕ್ ಮಾಡಿದರೆ
ಇಲ್ಲ ನ್ಯೂ ಪಾಯಿಂಟ್ ಚೆಕ್ ಮಾಡಿದ್ರ, ನ್ಯೂ ಪಾಯಿಂಟು ನನಗೆ ಚೆಕ್ ಮಾಡಿದ್ರೆ ನಾನು ಡ್ರಿಲ್ ಮಾಡಬೇಕಂದ್ರೆ ಮಾರ್ಕೆಟ್ ಒಂದು 10 ರೂಪಾಯಿ ಕಡಿಮೆ, ಸರಿನಾ? ನಾವು ನಿಲ್ಲಿಸ್ಕೊಳ್ಳಲ್ಲ, ಅವ್ರು ಬಂದು ಡ್ರಿಲ್ ಮಾಡಿಬಿಟ್ಟು ಹೋಗ್ತಾರೆ. ನಿಮ್ಮದು ಆಪ್ಷನ್, ನಿಮ್ಮದು ಯಾವಾಗ ಬೇಕಂದ್ರೆ ಮಾಡ್ಬೋದು, ಸರಿನಾ? ಅದೇ ಥರ ನೀವು ಎಷ್ಟು ಎಕ್ಸ್ಟ್ರಾ ಕೊಡ್ತೀರೋ ಅದು ನಿಮಗೆ ನಾನು ಸೇವ್ ಮಾಡಿ ತೋರಿಸ್ತೀವಿ. 10 ಇಂಚ್ ಪೈಪು ಕಡಿಮೆ ಆಗ್ತೀವಿ, 7 ಇಂಚ್ ಪೈಪು ಜಾಸ್ತಿ ಆಗ್ತೀವಿ, ಫಿಲ್ಟರ್ ಪೈಪು ಅವಾಯ್ಡ್ ಮಾಡ್ತೀವಿ, ನಾರ್ಮಲಾಗಿ ನಾವು ಹಾಕಲ್ಲ. ಇದು ನಾವು ಯಾವ ರೀತಿ ಪಾಯಿಂಟ್ ಚೆಕ್ ಮಾಡ್ತೀವಿ. ನಾವು ಒಂದು ಯೂಟ್ಯೂಬ್ನಲ್ಲಿ 13 ವರ್ಷದಿಂದ ಪಾಯಿಂಟ್ ಮಾಡ್ತಾ ಇದ್ವಿ, ಅದು ಮುಂಚೆನೂ ಪಾಯಿಂಟ್ ಮಾಡ್ತಾ ಇದ್ವಿ. ನಮಗೆ ಯೂಟ್ಯೂಬ್ನಲ್ಲಿ ಯಾರೋ ಒಬ್ಬರು ಇಂಟ್ರೊಡ್ಯೂಸ್ ಮಾಡಿದ್ದಾರೆ ಕಸ್ಟಮರು, ಅವರ ಹೆಸರು ಟೆಲಿ ವಿಜಯ್ ಅಂತ, ಸರಿನಾ? ನಾನು ಇಷ್ಟು ದೂರ ಡೆವಲಪ್ ಆಗಿರೋದು ಕಾರಣ ಅವರೇ. ಆಮೇಲೆ ನೆಕ್ಸ್ಟು ಅದು ಡೀಟೇಲ್ಸ್ ಎಲ್ಲ ಹೇಳಿದು ನನ್ನ ಮಗ ಅನಂತ್ ರಾಜು ಅಂತ, ಸರಿನಾ? ಅವರೇ ನನಗೆ ಹೆಲ್ಪ್ ಮಾಡೋದು, ಅವರು ಓಪನ್ ಮಾಡಿದ್ದಾರೆ, ಏನೋ ಪ್ರಾಬ್ಲಮ್ ಬಂದರೆ ಸಾಲ್ವ್ ಮಾಡೋದು ಅವರೇ, ಸರಿನಾ? ಮಾನಿಟರಿ ಅಂತ ಹೇಳ್ತಾರಲ್ಲ ಅದನ್ನು ಬ್ಯಾಂಕಿಂಗ್ ಮಾಡಿದ್ದು ಅವರೇ, ಹಣ ಬರತ್ತರ ಮಾಡಿದ್ದು ಅವರೇ. ಬರ್ತಾಯಿದೆ ತೊಂದರೆ ಇಲ್ಲ ನನಗೆ. ಬಂದು ಯೂಟ್ಯೂಬ್ಲಿಂದ ಹಣ ಬರುತ್ತೋ ಇಲ್ಲನೋ ಗೊತ್ತಿಲ್ಲ, ಅದು ನನ್ನ ಮೇನ ತಗೊಂಡಿದ್ದಾರಲ್ಲ. ನಾನು ಹಾಕೋದು ಅಟ್ಲೀಸ್ಟ್ ಒಂದು 500 ಜನ ಡೈಲಿ ನೋಡ್ತಾರೆ ಯಾವ ವಿಡಿಯೋ ಹಾಕಿದ್ದಾರೆ. ಬಟ್ ಸಬ್ಸ್ಕ್ರೈಬ್ಗಳು 42,000 ಇದ್ದಾರೆ, ಸರಿನಾ? ಇದು ಬೋರ್ ಬಂದು ಅಷ್ಟು ಇಂಟ್ರೆಸ್ಟಿಂಗ್ ಸಬ್ಜೆಕ್ಟ್ ಇಲ್ಲ, ಸರಿನಾ? ಇದು ಗೊತ್ತಿರೋರಿಗೆ ನೋಡ್ತಾರೆ, ಏನೋ ಪ್ರಾಬ್ಲಮ್ ಬಂದರೆ ನೋಡ್ತಾರೆ. ಮೋಟ್ರ್ ಕಟ್ ಆಗಿಬಿಟ್ಟಿದೆ ಯೂಟ್ಯೂಬ್ಲಿ ಏನು ಮಾಡೋಣ, ಮೋಟ್ರ್ ಸ್ಟಕ್ ಆಗಿಬಿಟ್ಟಿದೆ ಯೂಟ್ಯೂಬ್ಲಿ ಏನು ಹಾಕೋಣ, ನಮ್ಮ ಮೋಟ್ರಲ್ಲಿ ನೀರು ಆಫ್ ಆಗಿಬಿಟ್ಟಿದ್ರೆ ಏನು ಮಾಡೋಣ, ಅದಕ್ಕೆಲ್ಲ ಸರ್ಚ್ ಮಾಡಿ ನೋಡ್ತಾರೆ. ನಾರ್ಮಲಾಗಿ ಯಾರೋ ಒಬ್ಬರು ಏನು ಮಾಡ್ತಾರೆ, ಜಸ್ಟ್ ಡೈಲು ಸ್ಲೇಕಾ ಆ ಥರ ಎಲ್ಲ ಕೊಟ್ಬಿಡ್ತಾರೆ. ಅವು ಏನು ಮಾಡ್ತಾರೆ, ಒಂದು ಪ್ರಾಬ್ಲಮ್ಗೆ 10 ಜನ ಕಳಿಸ್ತಾರೆ, 10 ಜನ ಕಳಿಸ್ತಾರೆ, ನಿಮಗೆ ಕನ್ಫ್ಯೂಷನ್ ಮಾಡ್ಕೊಡ್ತಾರೆ. ನಾವು 10 ಪ್ರಾಬ್ಲಮ್ಗೆ ಒಂದೇ ಫೋನ್ ನನಗೆ ಡೈರೆಕ್ಟಾಗಿ ಹಾಕಿದ್ರೆ ಸಾಕು, ಏನಿದ್ರೂ ಮಾಡ್ಕೊಬೋದು. ನಾರ್ಮಲಾಗಿ ಬೋರ್ವೆಲ್ನಲ್ಲಿ ಯಾವುದೋ ಒಂದು ಕೆಲಸನೂ ಮಾಡ್ತಾರೆ, ಏನದೋ ಒಂದು ಬಂದು ಡ್ರಿಲ್ಲಿಂಗ್ ಮಾಡೋದು, ಇಲ್ಲಂತ ಪಾಯಿಂಟ್ ಇಲ್ಲಂತ ಮೋಟರ್ ಇಲ್ಲಂತ ಸ್ಕ್ಯಾನಿಂಗ್. ನಾವು ಹಂಗಿಲ್ಲ, ಬೋರ್ವೆಲ್ನಲ್ಲಿ ಏನೇನು ಐತೆ ನೋಡಿ, ನಾರ್ಮಲಾಗಿ ಫಸ್ಟ್ ನೀವು ಸೈಟ್ ತಗೊಳ್ತೀರ, ನೀರು ಐತೆ ಇಲ್ಲ ಅಂತ ತಿಳ್ಕೊಂಡ್ಬಿಟ್ಟು ನೀವು ಸೈಟ್ ತಗೊಳ್ಬೋದು, ಸರಿನಾ? ಸರಿ, ಸೈಟ್ ತಗೊಂಡ್ಬಿಟ್ಟಿದ್ರ, ಸರಿನಾ? ಅದನ್ನಲ್ಲಿ ನೀರು ಐತೆ ಇಲ್ಲ ಅಂತ ಕನ್ಫರ್ಮ್ ಮಾಡಿಬಿಟ್ಟು ಡ್ರಿಲ್ ಮಾಡ್ಬೋದು, ಸರಿನಾ? ನಾವೇ ಡ್ರಿಲ್ ಮಾಡಿಕೊಟ್ರೆ ಒಂದ್ಸಲ ಕನ್ಫರ್ಮ್ ಅಂತ ಲೆಕ್ಕ. ಇಲ್ಲ ಸರ್, ನೀವು ಚೆಕ್ ಮಾಡೋಕ್ಕೂ, ನೀವು ಚೆಕ್ ಮಾಡಿ ಬೋರ್ ಹಾಕೋದಕ್ಕೂ, ಸರಿನಾ? ಬೇರೆಯವರು ಚೆಕ್ ಮಾಡಿ ನೀವು ಹಾಕೋದಕ್ಕೂ ಏನು ಸಂಬಂಧ ಹೇಳಿ ಸರ್ ಅಂತ ಹೇಳ್ತಾರೆ. ನಾನು ಏನು ಹೇಳೋಕ್ಕೆ ಬರ್ತೀವಿ ಅಂದರೆ, ಈಗ ಡ್ರಿಲ್ ಮಾಡೋರು ಒಬ್ಬಟ್ಟು ಕೇಳ್ತೀವಿ, ಸರ್ ನನಗೆ ಕೊಟೇಶನ್ ಕೊಡಿ ಡ್ರಿಲ್ ಮಾಡಿಕೊಡಿ ಅಂತ. ಅವ್ರಿಗೆ ಏನು ಮಾಡ್ತಾರೆ, ಸರ್ ಪಾಯಿಂಟ್ ಚೆಕ್ ಮಾಡಿದ್ರೆ. ಹೌದು ಸರ್, ಚೆಕ್ ಮಾಡಿ. ಅವ್ರು ಏನು ಮಾಡ್ತಾರೆ, ಓಕೆ ಎಷ್ಟು ಸರ್ ಮಾಡಬೇಕು, 1,000 ಕಲೆಕ್ಷನ್ ನೀರು ಬರುತ್ತೆ ಬರಲ್ಲ ಅನ್ನೋ ಎಷ್ಟು ಮಾಡ್ಬೇಕು ಅಷ್ಟು ಮಾಡ್ತಾರೆ, ನೀರು ತಗೊಳ್ತಾರೆ ಹೋಗ್ತಾರೆ ಅಷ್ಟೇ. ನೀರು ಸ್ವಲ್ಪ ಕಲರಾಗಿ ಬಂದುಬಿಟ್ಟು ಫಿಲ್ಟರ್ ಪೇಪರ್ ಹಾಕ್ಬಿಟ್ಟು ಹೋಗ್ಬಿಡ್ತಾರೆ. ನಾವು ಹೆಂಗೆ ಮಾಡ್ತೀವಿ ಅಂದರೆ, ಒಂದು ರಾಡೂ ಸರಿ, ಒಂದು ನಿಮಿಷನೂ ಸರಿ ನೀರು ಬಂದ್ಬಿಡಬೇಕು, ನೀರು ಬಂದ್ಬಿಡಬೇಕು, ನೀರು ಬಂದ್ಬಿಡಬೇಕು ಅಂತ ಪ್ರಾರ್ಥನೆ ಮಾಡ್ತೀವಿ. ಆ ಪ್ರಾರ್ಥನೆ 1,000 ಟೈಮ್ ಹೇಳಿದ್ರು ಸರಿ, ಅಟ್ಲೀಸ್ಟ್ 1-2 ಟೈಮು ಬ್ರಹ್ಮದೇವರಿಗೆ ಕೇಳುತ್ತೆ, ಅವರು ಏನೋ ಒಂದು ಅಪೂರ್ವ ಶಕ್ತಿ ನೀರು ಇದು ಬಿಟ್ಟು
ಅವತ್ತು ದಿವಸ ಲೈವ್ ವಿಡಿಯೋ ಅಂತ ಆಗ್ತಾ ನಾಳೆ ನಮ್ಮ ಗಾಡಿ ಸ್ಟಾರ್ಟ್ ಆಗ್ತಾ ಇದೆ ದಯವಿಟ್ಟು ಪ್ರಾರ್ಥನೆ ಮಾಡಿಕೊಳ್ಳುತ್ತಾ ನನ್ನಂಥ ಕಸ್ಟಮರ್ಗಳು ಸಬ್ಸ್ಕ್ರೈಬರ್ಗಳು ವ್ಯೂವರ್ಸ್ಗಳು ಎಲ್ಲರೂ ಅಟ್ಲೀಸ್ಟ್ ಒಂದೇ ಒಬ್ಬರು ಪೂಜೆ ಮಾಡಿದರೂ ನಡೆಯುತ್ತೆ ಖಂಡಿತ ಮಾಡುವವರು ಇರ್ಬೋದು ಮಾಡ್ತಾಯಿದ್ದಾರೆ ನೀರು ಬರ್ತಾ ಇದೆ ಚರಣ ಯಾವಾಗಲೂ ನನ್ನಂಥ ಆಗಿದೆ ಅಂತ ಹೇಳಿದ್ದು ಬಿಟ್ಟು ನನಗೆ ಬ್ಯಾಕ್ಗ್ರೌಂಡು ಒಬ್ಬರು ಇದ್ದಾರೆ ಅವ್ರ ಮೂಲಕ ಆಗ್ತಾ ಅಂತ ಹೇಳಿದ್ರೆ ಒಳ್ಳೆಯದು ಹಂಗೇನೆ ನಾನೇ ಹೇಳ್ತಾ ಇದ್ವಿ ಸರಣ ನನ್ನ ಬ್ಯಾಕ್ಗ್ರೌಂಡು ಸಬ್ಸ್ಕ್ರೈಬರ್ಗಳಿದ್ದಾರೆ ವ್ಯೂವರ್ಸ್ಗಳಿದ್ದಾರೆ ನಮ್ಮ ದೇವರು ಇದ್ದಾರೆ ನನ್ನ ತಾಯಿ ತಂದೆಯವರು ಆಶೀರ್ವಾದ ಇದೆ ನನ್ನ ಕುಲದೇವರು ಆಶೀರ್ವಾದ ಐತೆ ಸರಣ ನನ್ನಂದ ಬಿಟ್ಟು ಒಂದು ಸತ್ಯ ಐತೆ ಆ ಸತ್ಯದಲ್ಲಿ ನೀರು ಕೊಡ್ತಾಯಿದ್ದೆ ಸೊ ನಾನು ಬಂದು ಒಂದು ರಾಡು ನೀರು ಬರಬೇಕು ಬರಬೇಕು ಅಂತ ಪ್ರಾರ್ಥನೆ ಮಾಡ್ಕೊಂಡು ಬಿಟ್ಟು ಬರುತ್ತಾ ಇಲ್ಲಣ ಬರುತ್ತಾ ಇಲ್ಲಣ ಅದೆಲ್ಲ ಡೌಟ್ ಎಲ್ಲ ಒಂದೇ ಎಲ್ಲ ಆಗಿ ಸಕ್ಸಸ್ಸಿಂಗ್ ಆಗಮೇಲೆ ನೀವು ಬಂದ ಮೇಲೆ ಏನು ಹೇಳ್ತೀವಿ ಸ್ಯಾಪ್ ನಾನು ಚೆಕ್ ಮಾಡಿ ನೀವು ಬಂದಿಲ್ಲ ನನ್ನತ್ತು ಏನು ಇಲ್ಲ ನಿಮ್ಮದು ನೋಡ ಚೆನ್ನಾಗಿದೆ ನೀರಿನ ನೋಡ ಐತೆ ಸರಣ ಅದಕ್ಕೋಸ್ಕರನೇ ನೀರು ಬಂದಿದ್ದಾರೆ ಮನೆ ಬರೋ ಚೆನ್ನಾಗಿದೆ ನೀರು ಬಂದಿದೆ ಆ ದೇವರು ಕೊಟ್ಟಿದ್ದಾರೆ ನೀರು ಬಂದಿದೆ ನಾವು ಚೆಕ್ ಮಾಡೋ ಸಿಸ್ಟಮ್ಮು ಫಸ್ಟು ಬಂದು ಒಂದು ಪೂಜೆ ಮಾಡ್ತೀವಿ ಯಾಕೆ ಸರ್ ಮೈಂಡ್ ಚೆಕ್ ಮಾಡೋಕ್ಕೂ ಪೂಜೆ ಮಾಡಬೇಕಾ ಬೋರ್ ಡ್ರಿಲ್ಲಿಂಗ್ ಮಾಡೋಕ್ಕೆ ಪೂಜೆ ಮಾಡಿದ್ರೆ ಆಗಲ್ಲಣ್ಣ ಅಂದ್ರೆ ಹಂಗಿಲ್ಲ ನಾವು ಈವಾಗಲೇ ಮಾರ್ಕಿಂಗ್ ಮಾಡಿಬಿಟ್ಟು ಒಂದು ಪೂಜೆ ಮಾಡಿಬಿಟ್ಟು ಪಾಯಿಂಟ್ ಸಿಕ್ಕಮೇಲೆ ಆ ಮಾರ್ಕ್ ಮಾಡಿರೋ ಜಾಗಕ್ಕೆ ಪೂಜೆ ಮಾಡಿಬಿಡ್ತೀವಿ ಆವಾಗ ಡ್ರಿಲ್ ಮಾಡೋ ಟೈಮಲ್ಲಿ ಅದು ಯೂಸ್ ಆಗ್ಬೋದು ಅಂತ ಒಂದು ಐಡಿಯಾ ಅವಾಗೂ ನೀವು ಪೂಜೆ ಮಾಡ್ಕೊಬೋದು ಸರಿನ ಒಂದು ಇಂಟಿಮೇಷನ್ ದೇವರಿಗೆ ಕೊಡುವುದು ಅಷ್ಟೇ ಬೇರೆ ಏನಲ್ಲ ನಾನು ಇಂಥ ದಿವಸದಲ್ಲಿ ಇಂಥ ಜಾಗನಲ್ಲಿ ಇಂಥ ಪಾಯಿಂಟು ಕೊಟ್ಟಿದ್ದೀವಿ ಆ ಪಾಯಿಂಟು ನೀವು ಬಂದು ನಡೆಸ್ಕೊಂಡ್ಬಿಟ್ಟು ಮೂವ್ ಮಾಡಿ ಕೊಡಬೇಕು ಅಂತೊಂದು ಅಪ್ಲಿಕೇಶನ್ ಹಾಕ್ಬಿಡ್ತೀವಿ ಅಷ್ಟೇ ಸರಿನ ಅದು ರಿಜೆಕ್ಟ್ ಮಾಡೋದು ಅಕ್ಸೆಪ್ಟ್ ಮಾಡೋದು ಅವರೇ ಸೇರೋದು ಬಟ್ ನಾವು ಕರೆಕ್ಟಾಗಿ ಅಪ್ಲಿಕೇಶನ್ ಕೊಟ್ಟರೆ ಅವ್ರು ಕರೆಕ್ಟಾಗಿ ಮಾಡ್ಬೋದು ಅದು ಕರೆಕ್ಟಾಗಿ ಅಪ್ಲಿಕೇಶನ್ಗೆ ನಾನು ಒಂದು ಪೂಜೆ ಮಾಡ್ತೇನೆ ಆ ಪೂಜೆ ಅವ್ರು ತೊಗೊಳ್ಬೇಕು ತಗೊಳ್ತಾ ಇದ್ದಾರೆ ನೀವು ಕೊಡ್ತಾ ಇದ್ದಾರೆ ಈಗ ತೆಂಗಿನಕಾಯಿ ಬಗ್ಗೆ ರೊಟೇಷನ್ ಆಗಬೇಕು ನೀರು ಇದೆ ಅಂತ ತೆಂಗಿನಕಾಯಿ ರೊಟೇಷನ್ ಆಗಿಲ್ಲ ಅಂದರೂ ನೀರು ಇಲ್ಲ ಅಂತ ಮಾಡ್ತಾ ಇಲ್ಲ ಸೊ ತೆಂಗಿನಕಾಯಿನೂ ಚೆಕ್ ಮಾಡಬೇಕು ಪ್ಲಸ್ ವಾಟರ್ ಬಾಟ್ಲು ಚೆಕ್ ಮಾಡಬೇಕು ಪಾಪ ನಾಟನ್ನು ಚೆಕ್ ಪ್ರತಿಯೊಂದು ಚೆಕ್ ಮಾಡಬೇಕು ಸಮಾಧಾನ ಆಗಿದ್ರೆ ಮಾತ್ರ ಪಾಯಿಂಟ್ ಯಾವಾಗಲೂ ಮೂರು ಸೋರ್ಸ್ ಇದ್ರೆ ಒಳ್ಳೆಯದು ಬೆಳಗ್ಗೆ ಜಾವ ಎರಡು ಸೋರ್ಸಸ್ ಸಿಕ್ಕುತ್ತೆ ಆಮೇಲೆ ಬಂದು ಒಂದೇ ಒಂದು ಸೋರ್ಸ್ ಈ ಜಾಗದಲ್ಲಿ ನಾವು ಎಷ್ಟು ಕಷ್ಟ ಮಾಡಿ ಕೊಟ್ಟರೆ ಪಾಯಿಂಟು ಕಂಟಿನ್ಯೂ ಮಾಡೋದಿಲ್ಲ ಎಷ್ಟು ಕಷ್ಟ ಮಾಡಿ ಕೊಟ್ಟಿದ್ದೀವಿ ಏನಾಯಿತು ನಾವು ಬಂದು ಪ್ರೂಫು ಒಂದು ಲೆಂತ್ ಪಿ ವಿ ಸಿ ಆಗಿಬಿಟ್ಟು ನೆಕ್ಸ್ಟು ಡ್ರಿಲ್ ಮಾಡ್ತೀವಿ ಹಾರ್ಟ್ ರಾಕ್ ಬಂದಮೇಲೆ ಬಿಡಲ್ಲ ಕಂಟಿನ್ಯೂ ಟ್ರೈ ಮಾಡ್ತೀವಿ ಇಪ್ಪತ್ತರಿ ಕಂಟಿನ್ಯೂ ಟ್ರೈ ಅದರಲ್ಲಿ ಅದೇ ಥರ ಹಾರ್ಟ್ ರಾಕ್ನಲ್ಲಿ ಡ್ರಿಲ್ ಮಾಡಿನೇ ನಾನು ಬಿಟ್ಟು ಕಟ್ಟಾಗಿದೆ ಗಾಡಿಯವ್ರಿಗೆ ಎಷ್ಟು ನಷ್ಟ ಎಷ್ಟು ಕಷ್ಟ ಹಾರ್ಡ್ ರಾಕ್ನಲ್ಲಿ ನಾವು ಡ್ರಿಲ್ ಮಾಡಿದ್ದೀವಿ ಅಂತ ಪ್ರೂಫ್ ಇದು 9 inch ಬಿಟ್ನಲ್ಲಿ ಹಾರ್ಡ್ ರಾಕ್ನಲ್ಲಿ ಡ್ರಿಲ್ ಮಾಡಲ್ಲ ಯಾರು 100% ಹೇಳ್ತೀವಿ ಸಾಫ್ಟ್ ರಾಕ್ನಲ್ಲಿ ಡ್ರಿಲ್ ಮಾಡಿಬಿಟ್ಟು ಎರೆಕ್ಷನ್ ಮಾಡಿಬಿಡ್ತಾರೆ ಪೈಪು 7 inch MS ಪೈಪು ಆಮೇಲೆ ಫಿಲ್ಟರ್ ಪೈಪ್ ಎರೆಕ್ಷನ್ ಮಾಡ್ತಾರೆ ನಾವು ಈ ಪಾಯಿಂಟ್ ಮಾತ್ರ ಹಾಕ್ಬಿಟ್ಟಿದ್ವಿ ಇಲ್ಲ ಅಂತ ಇಲ್ಲ ಯಾಕಂದ್ರೆ ಲೂಸ್ ಆಯಿಲ್ಗಳು ತುಂಬ ಬಂದಿದೆ ಬೋಲ್ಡಸ್ಸು ಬಂತು ಆ ಪರ್ಪಸ್ಗಾಗ ಇಮ್ಮಿಡಿಯೇಟ್ ಹಾಕಿದ್ದೀವಿ ಆಯ್ತಾ.
ಬಿಟ್ಟು ಕಟ್ಟಾಗ್ಬಿಟ್ಟು ಫಸ್ಟ್ ಪಾಯಿಂಟು ಫಸ್ಟ್ ಸೋರ್ಸ್ ಕಂಟಿನ್ಯೂ ಮಾಡೋಕ್ಕಿಲ್ಲ, ಸೆಕೆಂಡ್ ಪಾಯಿಂಟು ಎರಡನೇ ಸೋರ್ಸು. ಸ್ವಲ್ಪ ಭಯನಲ್ಲಿ ಭಯ ಇತ್ತು, ಮೂರನೇ ಸೋರ್ಸ್ ಕುಟುಂಬದವ್ರ ಹತ್ರ ಕೇಳಿದ್ವಿ ಏನಪ್ಪ ಆಗಿದೆ, ಯಾವಾಗಲೂ ಆಗಿಲ್ಲ ಎರಡು ಪಾಯಿಂಟು, ಏನೋ ಹೆಚ್ಚು ಕಡಿಮೆ ಮಾಡಿಬಿಟ್ಟು ಮಾಡಿದ್ರು ಪಾಯಿಂಟು ಮಾಡೋದಿಲ್ಲ. ನಾನು ಹೇಳ್ಬಿಟ್ಟಿದ್ದೆ ಪಾರ್ಟಿ ಹತ್ರ, ಸರ್ ಇದು ಬಂದು ಮೂರು ಪಾಯಿಂಟ್ ಐತೆ, ಈಗ ಒಂದು ಪಾಯಿಂಟ್ ಕಟ್ಟಾಗ್ಬಿಡುತ್ತೆ, ಎರಡು ಸೋರ್ಸೇ ಇದೆ, ದೇವರ್ಗಳ ಭಾರ ಇಟ್ಟು ಮಾಡಬೇಕು. ಅದೆಲ್ಲ ನನಗೆ ಗೊತ್ತಿಲ್ಲ, ನನಗೆ ನೀರು ಕೊಟ್ಬಿಡಬೇಕು, ಈಸಿಯಾಗಿ ಹೇಳ್ಬಿಡ್ತಾರೆ. ದೇವರ ಹತ್ರ ಅಪ್ಲಿಕೇಶನ್ ಕೊಟ್ಟು ಏನೋ ನಡೀತದೆ ಸರ್, ಒಂದು ದೈವಿ ಶಕ್ತಿನೇ ಸರ್ ನೀರು ಬರೋ, ದೈವಿ ಶಕ್ತಿ ಇರಬೇಕು, ಅದನ್ನೇ ಆ ಪವರ್ ಅವ್ರು ಕೊಡ್ತಾರೆ. ನಾನು ಮಾಡ್ತೇನೆ ಟೂಲ್ಸ್ ಅಷ್ಟೇ, ನಾನೆಲ್ಲ ಪಾಯಿಂಟ್ ಮಾಡಿ ನಾನು ಹೇಳೋದು ನಿಮ್ಮ ಪ್ರಕಾರ 800 ಒಂದು ಸೋರ್ಸ್ ಬಂದಿದೆ, 900 ಒಂದು ಸೋರ್ಸ್ ಬಂದಿದೆ. ಆಮೇಲೆ ಕಸ್ಟಮರ್ ಹತ್ರ ಹೇಳಿದ್ದೀವಿ, ಇಲ್ಲ ಸರ್ ಫಿಲ್ಟರ್ ಪೈಪ್ ಹಾಕಿದ್ರೆ ಹಾಕ್ಬೋದು ಅಂತ ಅವ್ರು ಒಪ್ಕೊಂಡ್ರು. 630 ಫಸ್ಟ್ ಒಳ್ಳೇದು ಕಾಣಿಸ್ತಾ ಇದೆ, ಸರಿನಾ, ನಾನು ಯಾವ ಪಾಯಿಂಟಿಗೂ ಹಾಕಲ್ಲ, ಈ ಪಾಯಿಂಟಿಗೆ ಹಾಕ್ಬಿಟ್ಟಿದ್ದೀವಿ, ಹಾಕ್ಬಿಟ್ಟು ಕ್ಲೋಸ್ ಮಾಡಿ ಫಿನಿಶ್ ಮಾಡಿದ್ದೀವಿ. ಲಾಸ್ಟಾಗಿ ನನ್ನ ಮಗಗೆ ಒಂದು ಗಾಡಿ ತೊಗೊಂಡಿದ್ದೀವಿ, ಆ ಗಾಡಿ ಫೋಟೋಗಳು ಹಾಕಿದ್ದು ಅದೇ ದಿವಸ, ನಾನು ನೆಕ್ಸ್ಟ್ ದಿವಸ ತೊಗೊಂಡಿದ್ದೀವಿ. 990 ಲಾಸ್ಟ್. ಈ ವಿಡಿಯೋ ನೋಡೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಫಸ್ಟ್ ನೋಡೋಕ್ಕೆ, ಆಲ್ರೆಡಿನೂ ಸಬ್ಸ್ಕ್ರೈಬ್ ಮಾಡಿಬಿಟ್ಟಿದ್ರೆ ಬೇರೆ ಶೇರ್ ಮಾಡಿ ತುಂಬ ಕಷ್ಟ ಮಾಡಿ 700 ಮಾಡ್ತಾ ಇದ್ದೀವಿ. ಇದು ಯಾರು ಗೊತ್ತಾಗಂದ್ರೆ ಬೇರೆ ಯೂಟ್ಯೂಬ್ ಎಷ್ಟು ಕಷ್ಟ ಲಾಸ್ಟ್ ಮಾತ್ರ ನೋಡಿ ದಯವಿಟ್ಟು ವಿಡಿಯೋಗಳು ತುಂಬ ಜನ ನೋಡ್ತಾ ಇದ್ದಾರೆ ತುಂಬ ಸಂತೋಷ, ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದಾರೆ. ನೀವೇಳ್ತೀರಾ, ಇದು ಬಂದು ನಾನು ಚೆಕ್ ಮಾಡಿದ್ವಿ, ಅವತ್ತು ದಿವಸನೇ ಅಡ್ವಾನ್ಸ್ ಕೊಟ್ಟಿದ್ದಾರೆ, ನಾಳೆನೂ ಮಾಡಬೇಕಂತ ಹೇಳಿದರು. ಕೊಟ್ಟಿದ್ದಕ್ಕೆ ಕೊಟ್ಟಿದ್ದು ಚೆಕ್ ಮಾಡ್ತಾ ಇದ್ವಿ, ಬಿಟ್ಟಿದ್ದಕ್ಕೆ ಚೆಕ್ ಮಾಡಬೇಕಂದ್ರೆ ಪರ್ಮಿಷನ್ ಬಂದಿತ್ತು. ಆಮೇಲೆ ಬಂದು ಬಿಟ್ಟಿದ್ದಕ್ಕೆ 40 ಗಾಡಿ ಕೊಟ್ಟು, ಎಷ್ಟು ಗಾಡಿಗಳೈತೆ ನೋಡಿ, ಅದರಲ್ಲಿ ನಾವೆಲ್ಲ ಕ್ಲಿಯರ್ ಮಾಡಿ ಪಾರ್ಟಿನೂ ಕೋಪರೇಷನ್ ಕೊಟ್ಟಿದ್ದಾರೆ. ಸರಿನಾ, ಕೊಟ್ಟು ಅವತ್ತು ನೈಟೇ ಗಾಡಿ ತೊಗೊಂಡ್ಬಂದು ಉಳಿಸ್ಕೊಂಡ್ಬಿಟ್ಟು ಶುರು ಮಾಡಿ ಸದ್ದಾಗ ಸೆಕೆಂಡ್ ಪಾಯಿಂಟ್ ಶುರು ಮಾಡಿ ಹೆಂಗೋ ಒಂದು ಸಕ್ಸಸ್ ಮಾಡಿ ಕೊಟ್ಬಿಟ್ಟಿದ್ದಾರೆ ನಮ್ಮ ದೇವರು. ಸರಿನಾ, ನೀವು ಸರಿ ವಿಡಿಯೋ ನೋಡೋರು ಬೇಕಂತ ಹೇಳಿ, ಬೇರೆ ಪಾಯಿಂಟ್ ಮಾತ್ರ ಮಾಡಬೇಕು ಅಂದ್ರೂ ಮಾಡ್ಬೋದು, ಇಲ್ಲ ಬೇರೆ ಡ್ರಿಲ್ಲಿಂಗ್ ಮಾತ್ರ ಮಾಡಬೇಕು ಅಂದ್ರೂ ಮಾಡ್ಬೋದು, ಇಲ್ಲ ಎರಡೂ ಸೇರಿ ನೀವೇ ಮಾಡಿ ನೀರು ಮಾತ್ರ ಕೊಟ್ಬಿಡಿ ಮಾತ್ರ ಹೇಳಿ. ದಯವಿಟ್ಟು ಚೆಕ್ ಮಾಡೋ ಟೈಮಲ್ಲಿ ನೀರು ಬಂದಿಲ್ಲ ಅಂದರೆ ಏನು ಮಾಡ್ತೀರಾ, 630 ದಯವಿಟ್ಟು ಹೇಳ್ಬೇಡ, ಹೇಳ್ಬಿಟ್ಟು ಚೆಕ್ ಮಾಡಲ್ಲ. ಸರಿನಾ, ಯಾವುದೋ ಒಂದು ಕಾನ್ಫಿಡೆಂಟ್ ಅಲ್ಲಿ 800 ಆ ಕಾನ್ಫಿಡೆಂಟ್ ಇಲ್ಲ ಆದಮೇಲೆ ಮಾಡಿ ಯೂಸೇ ಇಲ್ಲ. ಸರ್ 900 ಮಾಡೋಣ, ನಾವು ಬಂದು ಬೇರೆ ಸೈಟಿಗೆ ಬಂದು ಈಗ 12,000 ರುಪೀಸ್ ಚಾರ್ಜ್ ಮಾಡ್ತಾ ಇದ್ದೀವಿ ಪ್ಯಾಂಟ್ ಚೆಕ್ ಮಾಡ್ಕೊಂತ ಪ್ರೊಫೆಷನಲ್ಲು ಸೈಂಟಿಫಿಕ್ಕು ಟ್ರೆಡಿಷ್ನಲ್ಲು ಎಲ್ಲ ಮಾಡ್ತೀವಿ. ಔಟ್ಸೈಡ್ ಸೈಟ್ ಅಂದರೆ 25,000 ರುಪೀಸ್ ಚಾರ್ಜ್ ಆಗುತ್ತೆ, ನೀವು ಪಿಕಪ್ ಡ್ರಾಪ್ ಮಾಡಿದ್ರೆ 20,000 ರೂಪಾಯಿ ಚಾರ್ಜ್ ಆಗುತ್ತೆ. ನಮ್ಮದು ಏನಿದ್ರೂ ಸರಿ ಬೆಳಗ್ಗೆ 9 ಗಂಟೆಯಿಂದ 10 ಗಂಟೆ ಫೋನ್ ಮಾಡ್ಬೋದು, ಸಾಯಂಕಾಲ 5 ರಿಂದ 6 ಗಂಟೆಗೆ ಫೋನ್ ಮಾಡ್ಬೋದು, 6 ರಿಂದ 9 ಗಂಟೆ ಒಳಗಡೆ ಪಾಯಿಂಟ್ ಚೆಕ್ ಮಾಡೋದು, ಸೈಟ್ ಇನ್ಸ್ಪೆಕ್ಷನ್ ಮಾಡೋದು, ಗಾಡಿ ಸ್ಟಾರ್ಟ್ ಮಾಡೋದು, ಎಲ್ಲ ಕೆಲಸ 6 ರಿಂದ 9 ಗಂಟೆಗೆ ಶುರು. ನೀವು ನಮಗೆ ಪೇಮೆಂಟ್ ಮಾಡಬೇಕು ಬುಕ್ಕಿಂಗ್ ಮಾಡಬೇಕಂದ್ರೆ ಸಾಯಂಕಾಲ 5 ರಿಂದ 6
ನನ್ನ ಲ್ಯಾಂಗ್ವೇಜ್ ಬಂದು ಕನ್ನಡ ಇಂಗ್ಲೀಷು ತಮಿಳು ಸದ್ಯಕ್ಕೆ ಬೇರೆ ಲ್ಯಾಂಗ್ವೇಜ್ ಮಾಡಲ್ಲ. ಮೂರು ಜನ ಸಾಕು ಇದನ್ನಲ್ಲಿ ಇಲ್ಲ ಹಾಕೊಂಡು 888 2.25 ಸರ್ವಿಸ್ ಮಾಡ್ತೀವಿ ಎಲ್ಲ. ಏನದು ಕ್ಯಾಮರಾ ಸ್ಕ್ಯಾನಿಂಗು, 2.5 ವಾಟರ್ ಪಾಯಿಂಟು, ಸ್ಟಕ್ ಮೋಟರ್ ರಿಮೂವಿಂಗು, ಹೋಸ್ ಕ್ಲೀನಿಂಗು, ರಾಡ್ ಕ್ಲೀನಿಂಗು, ಸೆನ್ಸಾರ್ ಗಾಡಿ ಡ್ರಿಲ್ಲಿಂಗು, ಸಬ್ಬೋ ಗಾಡಿ ಡ್ರಿಲ್ಲಿಂಗು, ರೀ ಡ್ರಿಲ್ಲಿಂಗು ಎಲ್ಲ. ಬೇರೆ ಬೇರೆ ಫ್ರೆಂಡ್ ಅಭಿ ಫ್ರೆಂಡ್ ಸರ್ ನನಗೆ ಅಂತ ಇಬ್ಬರು ಒಂದು ಕ್ಲಾಸ್ಮೇಟ್ ಅಲ್ಲ ನಿಂಗೆ ಫ್ರೆಂಡ್ ನಿಂಗೆ ಕ್ಲಾಸ್ಮೇಟ್ ಏನೇನು ಹಂಗೆ ನೋಡಿ ಅದು ಹೆಂಗೆ ನೋವು ಆಗುತ್ತೆ ಅಂತ ನೆಕ್ಸ್ಟ್ ವೀಡಿಯೋ ಬಿಲ್ಡಿಂಗ್ ಸೆಟ್ಟಿದ್ರು ಕೂಡ ನಮಗೆ ಅಲ್ಲೊಂದು ಸ್ಟೇಜ್ ಉಳಿಯುತ್ತೆ ನಮಗೆ ನಿಬಂಧನೆ ಇರುತ್ತೆ ನಿಮಗೂ ಅದು ಕನ್ಸ್ಟ್ರಕ್ಷನ್ಗೆ ಹೆಲ್ಪ್ ಆಗುತ್ತೆ ಸ್ಟೋರೇಜ್ ಅದು ಇದು ಅದು ಬಿದ್ದೋಗಿದ್ರೆ ಕಮರ್ಷಿಯಲ್ ಬಿದ್ದೋಗಿಲ್ಲ ನೀವು ಕಡಿಮೆನೇ ಇದೆ ಒಂದು ಒಂದು ನಿಮಿಷ ಆಯಿತು ಅದಕ್ಕೆ ಚಪ್ಪಾಕು ನೀರು ಐತೆ ಏನು ತೊಂದರೆ ಹಂಗೆ ನಾವು ಒಂದುವರೆ
ಫಸ್ಟ್ ರಾಡ್ ರಿಮೂವ್ ಮಾಡಿದ್ದಾರೆ, ಫಸ್ಟ್ ರಾಡ್ ಹಾಕ್ತಾ ಇದ್ದಾರೆ. ಸೆಕೆಂಡ್ ರಾಡ್ ಆಯಿತು, ಥರ್ಡ್ ರಾಡ್ ರಿಮೂವ್ ಮಾಡ್ತಾ ಇದ್ದಾರೆ. ಈ ಥರ ಎಲ್ಲ ರಾಡ್ಗಳು ರಿಮೂವ್ ಮಾಡ್ತಾರೆ, ಎಲ್ಲ ಹೇಳಿದ್ರೆ ಬೋರ್ ಆಗುತ್ತೆ, ವಿಡಿಯೋ ಕಟ್ ಮಾಡಿ. ಜಬ್ ಬೋಲ್ತೇ ಬೋಲ್ ನೀ ಬೋಲೇಗಾ ಮರ ಮುಸೇ இந்த பைப்போட சிறப்புன்னு நினைக்கிறேன், பார்க்கலாம். அந்த பைப்போட கமராஜருக்கு 170 feet. ಟೂರಿಸಮ್ ಜಾತಾ ಹೋಗಿ ಸರ್ ಅಷ್ಟು ಬಿಲ್ಡಿಂಗ್ ಮಾಡ್ತಾ ಪೊಲೀಸ್ ಸ್ಪೆಷಲ್ ಅಂತಂದ್ರೆ ಅಲ್ಲಿ ಫೋನ್ ಕಂಡಿತ ಸರ್ ಎರಡು ಲೆಂತ್ ಬ್ಯಾಲೆನ್ಸ್ ಆಗಿದೆ ಸರ್, ಎರಡು ಲೆಂತ್ ಹೋಗ್ತಾ ಇಲ್ಲ, ಹೋಗ್ತಾ ಇಲ್ಲ ಅಂತ ಕಡಿ ಕಡಿಮೆ ಹೆಂಗಾರ ನಿಕಲಂಗೆ ಕಟ್ ಕರ್ದಂಗೆ ಇದು ಎವಲಡಿ ಇರ್ಕಂಗ ಸರ್. ಹಾಂ ಸರ್ ಸರ್ ಎವಲಿಂದ 10 ಅಡಿ ತಾ.
ಸರ್. இருங்க இருங்க சார், வா. ಫುಲ್ ಸೇಫ್ಟಿ ಮಾಡಿದ್ದಾರೆ. ಟ್ರಾನ್ಸ್ಫರ್ ಪಣ್ಣ ಪೋರಿಂಗ್ಲಾ?